ವಾತಾವರಣ ಬದಲಾಗಿದ್ದು ದಿನೇ ದಿನೇ ಚಳಿ ಹೆಚ್ಚಾಗ್ತಿದೆ. ಈ ನಡುವೆ ನೆಗಡಿ, ಶೀತ, ಕೆಮ್ಮಿನ ಕಾಟ ವಿಪರೀತವಾಗ್ತಿದೆ. ಆರೋಗ್ಯ ಕೆಡಿಸುವ ಬದಲಾದ ವೆದರ್ ಬಗ್ಗೆ ಎಚ್ಚರದಿಂದಿರಬೇಕು. ಆ ನಿಟ್ಟಿನಲ್ಲಿ ನೆಗಡಿ, ಕೆಮ್ಮು ಸೇರಿದಂತೆ ಹುಷಾರು ತಪ್ಪಿಸುವ ವಿಷಯಗಳಿಗೆ ಪರಿಣಾಮಕಾರಿ ಮದ್ದುಗಳು ನಿಮಗಾಗಿ ಇಲ್ಲಿವೆ. ಹೊರಗಿನ ವಾತಾವರಣ ಚಳಿಗಾಲಕ್ಕೆ ಬದಲಾಗುತ್ತಿದ್ದಂತೆ ಶರೀರದ ಒಳಗಿನ ವಾತಾವರಣ ಬದಲಾಗುತ್ತೆ. ನೆಗಡಿ, ಕೆಮ್ಮು, ಗಂಟಲೂರಿ, ಎದೆಯಲ್ಲಿ ಕಫ ಬಿಗಿದ ಹಾಗೆ ಮುಂತಾದವೆಲ್ಲ ಅನುಭವಕ್ಕೆ ಬರುತ್ತೆ. ಅದರಲ್ಲೂ ಕೆಮ್ಮು ಒಮ್ಮೆ ಶುರುವಾದರೆ ಅದನ್ನು ನಿಲ್ಲಿಸೋದು ಹೇಗಪ್ಪ ಎಂಬಷ್ಟು ಕಿರಿಕಿರಿಯನ್ನು ಉಂಟು ಮಾಡುತ್ತೆ. ರಾತ್ರಿ ಮಲಗಿದಾಗಲೇ ಹೆಚ್ಚಾಗಿ ಉಸಿರಾಟಕ್ಕೂ ತೊಂದರೆ ಕೊಟ್ಟು ನಿದ್ದೆಗೆಡಿಸಿ ಬೆಳಗ್ಗೆ ಎನ್ನುವಷ್ಟರಲ್ಲಿ ಹೈರಾಣಾಗಿಸಿ ಬಿಡುತ್ತೆ. ಒಣ ಕೆಮ್ಮಾದರೆ ಅದಕ್ಕೆ ಉಪಶಮನಗಳು ಬೇರೆ, ಕಫದ ಕೆಮ್ಮಿದ್ರೆ ಅದಕ್ಕೆ ಮಾಡುವ ಔಷಧಗಳೇ ಬೇರೆ. ಮೊದಲಿಗೆ ಕೆಮ್ಮಿನ ಕಾರಣಗಳ ಕಡೆಗೆ ಗಮನ ಹರಿಸೋದಾದ್ರೆ, ಶ್ವಾಸಕೋಶದ ಯಾವುದೇ ಸಮಸ್ಯೆಯನ್ನ ಸಿಗರೇಟ್ ಹೊಗೆ ತೀವ್ರಗೊಳಿಸಬಲ್ಲದು. ಸಮಸ್ಯೆ ಇರುವವರು ಸ್ವತಃ ಸಿಗರೇಟ್ ಸೇದದೇ ಹೋದ್ರೂ ಇನ್ನೊಬ್ಬರು ಸೇದಿದಾಗ ಆ ಹೊಗೆಯನ್ನ ಉಸಿರಾಡಿದ್ರೂ ಸಮಸ್ಯೆ ಬಿಗಡಾಯಿಸುತ್ತೆ. ಚಳಿಗಾಲದ ಸಮಯದಲ್ಲಿ ವಾತಾವರಣದಲ್ಲಿ ಹೆಚ್ಚಾಗುವ ಪರಾಗಕಣಗಳು, ಧೂಳು, ಹೊಗೆ ಮುಂತಾದ ಯಾವುದೇ ರೀತಿಯ ತೇಲು ಕಣಗಳು ಅಲರ್ಜಿಯನ್ನು ಉಂಟು ಮಾಡುತ್ತೆ. ಇವುಗಳಿಂದ ಕೆಮ್ಮು ಮಾತ್ರ ಅಲ್ಲ, ಶ್ವಾಸಕೋಶದ ಎಲ್ಲಾ ರೀತಿಯ ಸಮಸ್ಯೆ ಹೆಚ್ಚಾಗುತ್ತೆ. ಚಳಿ ಹೆಚ್ಚಾಗ್ತಾ ಇದ್ದಂತೆ ವಾತಾವರಣದಲ್ಲಿ ಥಂಡಿ ಮಾತ್ರವಲ್ಲ, ಶುಷ್ಕತೆಯೂ ಸೇರ್ಕೊಳ್ಳುತ್ತೆ. ಇದರಿಂದ ಶ್ವಾಸನಾಳಗಳು ಸಂಕುಚಿತಗೊಂಡು ಕೆಮ್ಮು, ಕಫ ಬಿಗಿಯೋ ಸಮಸ್ಯೆ ಇನ್ನಷ್ಟು ಹೆಚ್ಚಾಗುತ್ತೆ. ದೇಹಕ್ಕೆ ಬೇಕಾಗುವಷ್ಟು ನೀರು ಕುಡಿಯದೇ ಇರುವುದು, ಅಲರ್ಜಿ ಹೆಚ್ಚುವಂತಹ ರಾಸಾಯನಿಕಗಳ ಬಳಕೆ, ಪರಿಮಳ ದ್ರವ್ಯಗಳು ಸಹ ಸಮಸ್ಯೆಯನ್ನು ಹೆಚ್ಚಿಸುತ್ತೆ. ದೇಹಕ್ಕೆ ನೀರು ಸಾಕಾಗದೆ ಹೋದರೆ ಕಫ ಬಿಗಿಯೋದು ಹೆಚ್ಚಾಗಿ ಅಸ್ತಮದಂತಹ ಲಕ್ಷಣಗಳನ್ನು ಕಾಣಬಹುದು. ಈ ಸಮಸ್ಯೆ ಆರಂಭಿಕ ಹಂತದಲ್ಲಿರುವಾಗಲೇ ಮನೆಮದ್ದಿನಿಂದ ಲಕ್ಷಣಗಳನ್ನು ತಹಬದಿಗೆ ತರಬಹುದು. ಮೊದಲಿಗೆ ನೆಗಡಿ, ಕೆಮ್ಮು, ಕಫದಂತಹ ಲಕ್ಷಣಗಳು ಆರಂಭವಾಗ್ತಾ ಇದ್ದಂತೆ ನೀರು ಹಾಗೂ ಇತರ ದ್ರವಾಹಾರಗಳನ್ನು ಹೆಚ್ಚಾಗಿ ಸೇವಿಸಬೇಕು. ಹರ್ಬಲ್ ಚಹಾ, ಕಷಾಯಗಳು, ಸೂಪ್ನಂತಹವು ಈ ನಿಟ್ಟಿನಲ್ಲಿ ಸಹಾಯಕ. ಹೀಗೆ ದೇಹಕ್ಕೆ ನೀರು ಹೆಚ್ಚು ಹೋದಷ್ಟು ಶ್ವಾಸನಾಳಗಳಲ್ಲಿ ಬಿಗಿದಿರುವ ಕಫ ನೀರಾಗಿ ಹೋಗುತ್ತೆ. ಇನ್ನು ಬೆಚ್ಚಗಿನ ನೀರಿನ ಜೊತೆಗೆ ಸ್ವಲ್ಪ ಜೇನುತುಪ್ಪ ಹಾಕಿ ಕುಡಿಯುವುದು ಹಿತಕರ. ಶುಂಠಿ, ನಿಂಬೆ ಮುಂತಾದವುಗಳ ಚಹಾದ ಜೊತೆಗೂ ಕೊಂಚ ಜೇನುತುಪ್ಪ ಬೆರೆಸ್ಕೊಳ್ಬಹುದು. ಇದರಿಂದ ನೆಗಡಿ, ಕೆಮ್ಮು ಎರಡಕ್ಕೂ ಉಪಶಮನ ಸಿಗುತ್ತೆ. ನೆಗಡಿಯಾಗಿ ಮೂಗು ಕಟ್ಟಿದ್ರೆ ಕೆಮ್ಮು ಮತ್ತು ಕಫದ ಸಮಸ್ಯೆಗಳಿಗೆ ಆವಿ ತೆಗೆದುಕೊಳ್ಳುವುದು ಉತ್ತಮ ಪರಿಹಾರ. ಬಿಸಿ ನೀರಿನ ಪಾತ್ರೆಗೆ 1-2 ಹನಿ ನೀಲಗಿರಿ ಎಣ್ಣೆ ಸೇರಿಸಿದ್ರೆ ಪ್ರಯೋಜನಕಾರಿ. ಉಪ್ಪು ಹಾಕಿದ ಬೆಚ್ಚಗಿನ ನೀರಿನಿಂದ ಗಂಟಲು ಸ್ವಚ್ಛ ಮಾಡುವುದು, ಗಾರ್ಲಿಂಗ್ ಮಾಡುವುದು ಸರಳ ಮತ್ತು ಪರಿಣಾಮಕಾರಿ ಮನೆಮದ್ದು. ಗಂಟಲು ಉರಿ, ಕೆರೆತ, ನೋವು, ಕೆಮ್ಮು ಇಂತಹ ಯಾವುದೇ ಸಮಸ್ಯೆಗೆ ಈ ಉಪಾಯ ಪರಿಹಾರ ನೀಡುತ್ತೆ. ಕೆಲವೊಮ್ಮೆ ನೀರಿಗೆ ಚಿಟಿಕೆ ಅರಿಶಿನ ಹಾಕಿಕೊಳ್ಳುವುದು ಉಪಯುಕ್ತ. ಶುಂಠಿ ಚಹಾ ಅಥವಾ ಕಷಾಯ ಸೇವನೆ ಪ್ರಯೋಜನಕಾರಿ. ಶುಂಠಿಯಲ್ಲಿ ಉರಿಯೂತ ಕಡಿಮೆ ಮಾಡುವ ಗುಣಗಳಿರೋದ್ರಿಂದಾಗಿ ಊದಿಕೊಂಡಂತಾಗಿ ಕೊಗ್ಗಿರುವ ಶ್ವಾಸನಾಳವನ್ನು ವಿಕಸನಗೊಳಿಸುವ ಸಾಧ್ಯತೆ ಹೆಚ್ಚು. ಸಣ್ಣ ತುಂಡು ಶುಂಠಿಯನ್ನ ಚಿಟಿಕೆ ಉಪ್ಪಿನೊಂದಿಗೆ ಬಾಯಲ್ಲಿ ಒತ್ತರಿಸಿಕೊಂಡ್ರೆ ಗಂಟಲಿನ ಕಿರಿಕಿರಿ ಉಪಶಮನವಾಗುತ್ತೆ. ಬೆಳ್ಳುಳ್ಳಿಯಲ್ಲಿ ಸೋಂಕು ನಿರೋಧಕ ಗುಣ ನೈಸರ್ಗಿಕವಾಗೇ ಇದೆ. ಆದರೆ ಹಸಿ ಬೆಳ್ಳುಳ್ಳಿ ತಿನ್ನುವುದು ಹೆಚ್ಚಿನವರಿಗೆ ಇಷ್ಟವಾಗದೇ ಇರಬಹುದು. ಹಾಗಾಗಿ ಇದನ್ನು ಅಡುಗೆಯಲ್ಲಿ ಸ್ವಲ್ಪ ಹೆಚ್ಚು ಬಳಸುವುದು ಅಥವಾ ಕಷಾಯದ ರೂಪದಲ್ಲಿ ಸೇವಿಸಬಹುದು. ಇದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿಕೊಳ್ಳಲು ಅನುಕೂಲ. ನೆಗಡಿ, ಕೆಮ್ಮುಗಳು ಹೆಚ್ಚಿನ ತೊಂದರೆ ಕೊಡೋದೇ ಮಲಗಿದ್ದಾಗ. ಉಸಿರಾಡಲು ಕಷ್ಟವಾಗಿ ಕೆಮ್ಮು ನಿಲ್ಲಿಸಲಾಗದೆ ಒದ್ದಾಡುವ ಅವಸ್ಥೆ ಎಷ್ಟೋ ಬಾರಿ ಬರುತ್ತೆ. ಆಗ ಮಲಗುವ ಭಂಗಿಯನ್ನು ಬದಲಿಸುವುದು ಅಗತ್ಯ. ದಿಂಬನ್ನು ಎತ್ತರಿಸಿ ತಲೆಭಾಗವನ್ನು ಮೇಲಕ್ಕೇರಿಸಿ ಮಲಗುವುದು ಪರಿಣಾಮಕಾರಿಯಾದ ಉಪಶಮನವನ್ನು ನೀಡುತ್ತೆ. ಡೆಸ್ಕ್ ಬ್ಯೂರೋ, ಜೀ ಕನ್ನಡ ನ್ಯೂಸ್.